ವಿಪರೀತ ಕೆಮ್ಮು, ಶೀತ, ನೆಗಡಿಯಾಗಿದೆ ಮಕ್ಕಳಿಗೆ. ಅದರಲ್ಲೂ ರಾತ್ರಿ ಹೊತ್ತು ಜಾಸ್ತಿ ಕೆಮ್ಮಿದೆ. ನಮಗೆ ನಿದ್ದೆನೇ ಆಗ್ತಾಯಿಲ್ಲ. ಪಟ ಪಟ ಅಂತ ಹೇಳಿ ಕೆಮ್ಮೆಲ್ಲ ನಿಲ್ಲಬೇಕು. ಜೊತೆಗೆ ಲೈವ್ ರಿಸಲ್ಟನ್ನು ಕೂಡ ತೋರಿಸ್ತೀನಿ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋ ಎಲ್ಲೂ ಕೂಡ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಅತಿಯಾದ ಕೆಮ್ಮು ಇದೆ, ಗಂಟಲಲ್ಲೇ ಕಫ ಎಲ್ಲ ಸುತ್ತಾ ಇದೆ, ಗೊರ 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 ಅಂತ ಅಂತಿದ್ದಾರೆ ಮಕ್ಕಳು. ಅಂತಂದರೆ ಈ ಒಂದು ರೆಮಿಡಿಯನ್ನು ಮಾಡಿಕೊಡಿ. ಪಟ ಪಟ ಅಂತ ಹೇಳಿ ಕಫ ಎಲ್ಲ ವಾಮಿಟ್ ಆಗಿಬಿಡುತ್ತೆ. ಆಮೇಲೆ ಕೆಮ್ಮು ಕೂಡ ಸಡನ್ನಾಗಿ ಸ್ಟಾಪ್ ಆಗುತ್ತೆ. ಇದು ರಿಸಲ್ಟ್ ಕೊಟ್ಟಿರೋವಂಥದ್ದು, ನಾನು ಪರ್ಸ್ನಲಾಗಿ ಯೂಸ್ ಮಾಡಿರೋವಂಥದ್ದು ನನ್ನ ಮಕ್ಕಳಿಗೆ. ಸೊ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ವಿಡಿಯೋನ ಶುರು ಮಾಡೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಒಬ್ಬರಿಗೆ ಅಂದರೆ ಒಂದು ನಿಂಬೆಹಣ್ಣನ್ನು ತೊಗೋಬೇಕಾಗುತ್ತೆ. ಇಬ್ಬರು ಮಕ್ಕಳಿಗೆ ಹಾಕ್ತೀರಾ, ಇಬ್ಬರು ಮಕ್ಕಳಿಗೂ ಕೆಮ್ಮಿದೆ ಅಂದರೆ 2 ನಿಂಬೆಹಣ್ಣನ್ನು ತೊಗೋಬೇಕಾಗುತ್ತೆ. ಮೊದಲನೇದಾಗಿ ಒಂದಿಲ್ಲಿ ಸೌಟನ್ನು ತೊಗೊಂಡಿದ್ದೀನಿ. ಅದಕ್ಕೆ 1/4 ಸ್ಪೂನ್ ಆಗೋಷ್ಟು ಪುಡಿ ಉಪ್ಪನ್ನು ಹಾಕಿದ್ದೀನಿ. ಇದೇನಪ್ಪ ಇಷ್ಟೊಂದು ಉಪ್ಪು ಅಂತೇಳಿ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಇದೆಲ್ಲ ವಾಮಿಟ್ ಆಗಿಬಿಡುತ್ತೆ, ವಾಂತಿ ಮೂಲಕ ಆಚೆ ಬಂದುಬಿಡುತ್ತೆ. ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಅಂಶ ತುಂಬಾ ರಿಚ್ ಆಗಿರುತ್ತೆ. ಸಾಮಾನ್ಯವಾಗಿ ಕೆಮ್ಮಿದ್ದಾಗ ಹುಳಿ ಪದಾರ್ಥಗಳನ್ನ ಕೊಡಬಾರ್ದು, ಕೆಮ್ಮು ಜಾಸ್ತಿ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಬಟ್ ಹಾಗೇನಿಲ್ಲ. ಈ ರೀತಿಯಲ್ಲಿ ನಿಂಬೆಹಣ್ಣನ್ನು ಬಳಸಿ ನೀವು ಹೋಮ್ ರೆಮಿಡಿಯನ್ನು ಮಾಡಿಕೊಟ್ರೆ ಕೆಮ್ಮು ಕಫ ಏನು ಕಟ್ಟಿರುತ್ತೆ ನೋಡಿ, ವಿಪರೀತ ಕೆಮ್ಮೇನಿರುತ್ತೆ ನೋಡಿ, ರಾತ್ರಿ ಎಲ್ಲ ಗೊರ ಗೊರ ಅಂತಿರ್ತಾರೆ, ಏನು ಮಾಡಿದ್ರು ಕೆಮ್ಮು ನಿಲ್ತಾ ಇಲ್ಲ, ಕಫ ಸುತ್ತುತ್ತಾ ಇದೆ, ಹೊರಗಡೆ ಬರ್ತಾ ಇಲ್ಲ ಅಂತಂದಾಗ ನಾನು ಈ ರೆಮಿಡಿಯನ್ನು ಮಧ್ಯರಾತ್ರಿನಲ್ಲೂ ಕೂಡ ಎದ್ದು ನನ್ನ ಮಕ್ಕಳಿಗೆ ಮಾಡಿಕೊಟ್ಟಿದ್ದೀನಿ. ಸೊ ವಾಮಿಟ್ ಆಗುತ್ತೆ, ನೆಕ್ಸ್ಟ್ ಆರಾಮಾಗಿ ನಿದ್ದೆನ ಮಾಡ್ತಾರೆ ನೋಡಿ. ಇವಾಗ ಉಪ್ಪಿನ ಜೊತೆಗೆ ಒಂದು ಹೋಳು ಅಂದರೆ ಒಂದು ನಿಂಬೆಹಣ್ಣನ್ನು ನಾನು ಕ್ಲೀನಾಗಿ ಇಂಟ್ಕೊಂಡಿದ್ದೀನಿ, ಅದರ ರಸನ ಇಂಟ್ಕೊಂಡಿದ್ದೀನಿ. ಇದನ್ನು ಇನ್ನೊಂದು ವಿಧಾನದಲ್ಲಿ ಕೂಡ ಮಾಡ್ತಾರೆ, ಬಟ್ ಈ ಥರ ಮಾಡಿದ್ರೆ ನಾವು ಆರಾಮಾಗಿ ಮಾಡ್ಕೋಬೋದು. ಸೊ ಉಪ್ಪು ಮತ್ತು ನಿಂಬೆಹಣ್ಣಿನ ರಸ ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೀಜನೆಲ್ಲ ತೆಗೆದುಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಸ್ಟವನ್ನು ಹಚ್ಚಿ ಸ್ಟವ್ ಮೇಲೆ ಇದನ್ನು ಕಾಯೋದಕ್ಕೆ ಅಂತೇಳಿ ಇಡಬೇಕು. ಇದು ಬಿಸಿ ಆಗಬೇಕಾಗತ್ತೆ, ಸ್ವಲ್ಪ ಬಿಸಿ ಆಗಬೇಕು. ಮತ್ತು ನಿಂಬೆಹಣ್ಣಿನ ರಸನ ಇಲ್ಲಿ ನಾವು ಬಿಸಿ ಮಾಡ್ತಿರೋದ್ರಿಂದ ಇದು ಸ್ವಲ್ಪ ಕಹಿ ಬರುತ್ತೆ, ಕಹಿ ಕಹಿ ಥರ ಆಗುತ್ತೆ ಟೇಸ್ಟು. ಸೊ ಈಸಿಯಾಗಿ ವಾಮಿಟ್ ಕೂಡ ಮಾಡಿಬಿಡ್ತಾರೆ, ಕಫ ಎಲ್ಲ ಈಚೆ ಬಂದುಬಿಡುತ್ತೆ. ನಿಂಬೆಹಣ್ಣನ್ನು ಡೈರೆಕ್ಟಾಗಿ ಸ್ಟವ್ ಮೇಲೆ ಹಾಕಿ ಸುಟ್ಟು ಚೆನ್ನಾಗಿ ಬಿಸಿ ಮಾಡಿದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ. ಆಮೇಲೆ ಅದನ್ನು ಕಟ್ ಮಾಡಿ ಸ್ವಲ್ಪ ಬಿಸಿ ಬಿಸಿನೇ ಇದ್ದಾಗ ಅದ್ರ ರಸನ ತೊಗೊಂಡು ಅದ್ರ ಜೊತೆ ಸಾಲ್ಟನ್ನು ಮಿಕ್ಸ್ ಮಾಡಿ ಕುಡಿಸ್ಬಹುದು. ಇದು ಮತ್ತೊಂದು ವಿಧಾನ. ಬಟ್ ಏನಂದರೆ ಅದು ಬಿಸಿ ಇರುತ್ತಲ್ಲ ನಿಂಬೆಹಣ್ಣು, ಸಡನ್ನಾಗಿ ಹಿಂಡೋಕ್ಕಾಗಲ್ಲ. ಮತ್ತು ನಿಂಬೆಹಣ್ಣಿನ ರಸ ಸ್ವಲ್ಪ ಬಿಸಿ ಇದ್ದಾಗ ಕೊಟ್ರೇ ಇದು ರಿಸಲ್ಟ್ ಚೆನ್ನಾಗಿ ಬರೋವಂಥದ್ದು. ಸೊ ಹಾಗಾಗಿ ಮೊದಲೇ ರಸನ ತೊಗೊಂಡು ಉಪ್ಪಿನ ಜೊತೆ ಮಿಶ್ರಣ ಮಾಡಿ ಈ ರೀತಿ ಸೌಟ್ನಲ್ಲಿ ಹಾಕ್ಬಿಟ್ಟು ಬಿಸಿ ಮಾಡಾದರೂ ಕೊಡ್ಬೋದು. ಮತ್ತು ಏನಂದರೆ ನೋಡಿ, ಈ ಥರ ಹಾಕಬೇಕಾದ್ರೆ ಉಪ್ಪಿನ ಅಂಶ ಎಲ್ಲ ಕೆಳಗಡೆನೇ ಇರುತ್ತೆ. ನಿಂಬೆಹಣ್ಣಿನ ರಸನ ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ನಿಂಬೆಹಣ್ಣು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡಬೇಕಾಗುತ್ತೆ. ಸೊ ನೋಡಿ, ಇವಾಗ ಚೆನ್ನಾಗಿ ಮಿಶ್ರಣ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಬೆಚ್ಚಗೆ ಬಿಸಿ ಬಿಸಿ ಥರನೇ ಇರಬೇಕು, ಅವ್ರಿಗೆ ಕುಡಿಯೋಕ್ಕಾಗುವಷ್ಟು ಬಿಸಿನ ಕೊಡಿ. ಸೊ ಇದನ್ನು ನಾನು ಇವಾಗ ನನ್ನ ಮಗನಿಗೆ ಕೊಡ್ತೀನಿ. ರಿಸಲ್ಟ್ ಏನಾಗುತ್ತೆ ಏನು ಅಂತೇಳಿ ನೀವೇ ನೋಡಿ. ಅದರ ಜೊತೆಗೆ ಸಾಕಷ್ಟು ಕೆಮ್ಮಿಗೆ ಒಳ್ಳೆ ಹೋಮ್ ರೆಮಿಡಿಗಳನ್ನು ನಾನು ಶೇರ್ ಮಾಡಿದ್ದೀನಿ, ಎಲ್ಲ ಒಳ್ಳೆ ರಿಸಲ್ಟ್ ಕೊಡೋವಂಥದ್ದು. ಸೊ ತಪ್ಪದೆ ಎಲ್ಲ ವೀಡಿಯೋಗಳನ್ನು ನೋಡಿ, ವಿಡಿಯೋ ಕೊನೆ ತನಕ ನೋಡಿ, ರಿಸಲ್ಟ್ ಏನು ಅಂತೇಳಿ ಗೊತ್ತಾಗುತ್ತೆ. ತಗೋಯ್ತು ಕುಡಿ. ಕಮ್ಮಿಯರ್ ಇಲ್ಬಾ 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 ಎಲ್ಲಿರ್ತೀಯ? ಫಸ್ಟು ಕುಡ್ದೆ ತೋರಿಸು, ಕುಡಿ, ಕುಡ್ಕೊ. ಏಯ್ ಕುಡಿ, ನುಂಗು. ವಾಂತಿ ಮಾಡು ಹೋಗದು. ಕಫ ಎಲ್ಲ ವಾಪಸ್ ತೊಗೊಂಬಂದ್ಬಿಡುತ್ತೆ ಅದು. ಬಂತು ಥ್ರೋಟ್. ಆವಾಗಲೇ ಇಲ್ಲೆಲ್ಲ ಏನೋ ಇದೆ ಅಂತಂತಿದ್ದಲ್ಲ, ಇವಾಗ ಹೆಂಗಿದೆ? ಕ್ಲಿಯರ್ ಅನಿಸ್ತಿದ್ಯಾ? ಮನೆ ಕೆಮ್ಮು ಎಲ್ಲ ಇದೆ ಅಂತಂದಾಗ, ಮಕ್ಕಳಿಗೆ ಶೀತ ಇದೆ ಅಂತಂದಾಗ ಆದಷ್ಟು ಬಿಸಿ ಬಿಸಿ ನೀರನ್ನೇ ಕೊಡಿ. ಈ ರೆಮಿಡಿ ಕೊಟ್ಟ ಮೇಲೂ ಅಷ್ಟೇ ಒಂದು ಸ್ವಲ್ಪ ಹೊತ್ತು ಆದಮೇಲೆ ಅವ್ರಿಗೆ ಕಫ ಎಲ್ಲ ಬಂದಮೇಲೆ ಬಿಸಿ ನೀರನ್ನೇ, ಅವ್ರಿಗೆ ಎಷ್ಟು ಬಿಸಿ ಕುಡಿಯೋಕ್ಕಾಗುತ್ತೆ ಮ್ಯಾಕ್ಸಿಮಮ್ ಅಷ್ಟು ಬಿಸಿ ನೀರನ್ನೇ ಕೊಡಿ. ಕ್ಲೈಮೇಟ್ ಈ ಥರ ಇರೋದ್ರಿಂದ ಸಾಕಷ್ಟು ಜನ ಮಕ್ಕಳು ದೊಡ್ಡವರೆಲ್ಲ ಹುಷಾರು ತಪ್ತಿರ್ತಾರೆ. ಈ ಥರ ಹೋಮ್ ರೆಮಿಡಿಗಳನ್ನ ಬಳಸೋದ್ರಿಂದ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ. ಸೊ ನನ್ನ ಮಕ್ಕಳಿಗೆ ಕ್ಲೈಮೇಟ್ ಎಲ್ಲ ಈ ಥರ ಇರೋದ್ರಿಂದ ಅವ್ರಿಗೂ ಕೂಡ
ಶೀತ ಕೆಮ್ಮು ಎಲ್ಲ ಆಗಿತ್ತು. ಬಟ್ ಈ ರೆಮಿಡಿಯನ್ನು ಟ್ರೈ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ಕಫ ಎಲ್ಲ ಕ್ಲಿಯರ್ ಆಯಿತು ಅಂದರೆ ಡಾಕ್ಟರ್ ಹತ್ರ ಚೆಕಪ್ಗೆ ಹೋಗಿದ್ದಾಗ ಚೆಕ್ ಮಾಡಿ ಕಫ ಎಲ್ಲ ಕ್ಲಿಯರ್ ಆಗಿದೆ, ಲಂಗ್ಸ್ ಕ್ಲಿಯರ್ ಇದೆ ಅಂತ ಹೇಳಿದ್ರು. ಅಷ್ಟು ಚೆನ್ನಾಗಿ ಈ ಒಂದು ರೆಮಿಡಿ ರಿಸಲ್ಟನ್ನು ಕೊಡುತ್ತೆ. ಖಂಡಿತ ನೀವು ಕೂಡ ಅಗತ್ಯ ಇದ್ದಲ್ಲಿ ಟ್ರೈ ಮಾಡಿ. 2 ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ಈ ಒಂದು ರೆಮಿಡಿಯನ್ನು ಕೊಡಬಹುದು, ದೊಡ್ಡವರು ಕೂಡ ತಗೊಳ್ಬಹುದು. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಇನ್ನೇಕೆ ತಡ, ಈಗಲೇ ಲೈಕ್ ಕೊಟ್ಟು ಎಲ್ಲರಿಗೂ ತಪ್ಪದೆ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗಲಿ. ಹಾಗೆ ಈ ರೀತಿಯ ಹೆಚ್ಚಿನ ವಿಡಿಯೋಗಳನ್ನ ನೋಡಬೇಕು ಅಂದರೆ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಉಪಯೋಗ ಆಗೋವಂಥ ಇನ್ನಷ್ಟು ಒಳ್ಳೆ ಕಂಟೆಂಟ್ ಮನೆಮದ್ದಿನ ವಿಡಿಯೋಗಳನ್ನ ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಮತ್ತೆ ಬರ್ತೀನಿ. ಥ್ಯಾಂಕ್ ಯು ಆಲ್. ತುಂಬು ಹೃದಯದ ಧನ್ಯವಾದಗಳು.